गुलबर्गा शहर में बाइक चोरी के वाकयात को बढ़ता देख एक स्पेशल टीम बनाई गई थी। पुलिस कमिश्नर चेतन आर आईपीएस ने मीडिया से बात करते हुए बताया कि भरमपुर पुलिस स्टेशन के सर्कल इंस्पेक्टर सचिन और उनकी टीम ने कल बाइक चेकिंग के दौरान समीर नामी शख्स को पकड़ लिया है, जो फरार होने की कोशिश कर रहा था। पूछताछ के दौरान उसने अपना जुर्म कबूल कर लिया और बताया कि अब तक उसने 11 बाइक चुराई थी। समीर के पकड़े जाने पर उसका साथी विशाल फरार है। पुलिस कमिश्नर चेतन आर आईपीएस ने आगे कहा कि भरमपुर पुलिस स्टेशन में समीर के खिलाफ केस दर्ज हो गया है और जिन चार लोगों को समीर बाइक बेचता था, पुलिस ने उनसे पूछताछ करने के बाद वार्निंग देके छोड़ दिया है। दिस वीडियो प्रेजेंटेड बाय इंस्पायर ग्लोबल ग्रुप इंस्टीट्यूट। यू कैन लर्न टू सक्सीड बेसिक कंप्यूटर, ऑटोकैड, एमएस ऑफिस एंड अदर कोर्सेज बाय वेल ट्रेन्ड क्वालिफाइड एक्सपर्ट ट्रेनर्स। एड्रेस: दर्शन टावर अपोजिट खानवे पेट्रोल पंप, सेडम रोड, गुलबर्गा। ಸುಮಾರು ಒಂದೊಂದು ಬೈಕು ಕಳೆದ ಒಂದೂರು ವರ್ಷಗಳಿಂದ ಜಾಸ್ತಿ ಒಂದು ಇದು ಹೀರೋ ಹೋಂಡಾ ಕಂಪನಿ ಇದು ಮತ್ತೆ ಸ್ಪ್ಲೆಂಡರ್ ಗಳನ್ನೇ ತಂದಿದೆ ಹೀರೋ ಹೋಂಡಾ ಇಲ್ಲ ಅದನ್ನ ವೆರಿಫೈ ಮಾಡ್ತಾ ಇದ್ದೀವಿ ಈಗ ನೆನ್ನೆ ಅರೆಸ್ಟ್ ಮಾಡಿರೋದ್ರಿಂದ ಅದು ಫಿಂಗರ್ ಪ್ರಿಂಟ್ ಮತ್ತೆ ಅದನ್ನ ಕಡೆ ಹೋಗಿ ರೆಕಾರ್ಡ್ಗಳನ್ನು ಕೂಡ ನಾವು ರಿಕಾರ್ಡ್ ಮಾಡ್ತೀವಿ ಇದುವರೆಗೆ ಅದನ್ನ ನಾವು ಪರಿಶೀಲಿಸಿದೆ ಬಟ್ ನೋಡಿದ್ರೆ ಬೇರೆ ಕರ್ನಾಟಕದಲ್ಲಿ ಆಗಿರ್ಬೋದು ಅಂತ ಅನಿಸ್ತದೆ ನಾವು ತಪ್ಪೊಂದು ತೆಗೆದುಕೊಂಡು ಮತ್ತೆ ಇನ್ನೂ ಇನ್ಕ್ವೈರಿ ಮಾಡ್ತೀವಿ ನಾಗೇಂದ್ರ ಅಮ್ಮನ ಇವರಿಂದ ತಗೊಂಡು ಬೇರೆಯವರಿಗೆ ಮಾರಾಟ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರೋದು ಕಂಡು ಇಲ್ಲ ಸುಮ್ಮನೆ ಹೇಳ್ತಾರೆ ಸ್ವಲ್ಪ ನಂಬಿಕೆ ಕೂಡ ಅದು ಆರ್ ಸಿ ಡೂಪ್ಲಿಕೇಟ್ ಆರ್ ಸಿ ಮಾಡಿರ್ತಕ್ಕಂಥದ್ದು ಏನು ಕಂಡು ಬಂದಿದೆ ಬೈಕ್ ಮಾತ್ರ ಕೊಟ್ಟಿದ್ರೆ ಟ್ರೈನ್ ಅನ್ನೋದು ಆರ್ ಸಿ ಬುಕ್ ಆಮೇಲೆ ಕೊಡ್ತೀವಿ ಈ ರೀತಿ ಹೇಳಿ ಕೊಟ್ಟಿದ್ದಾರೆ ಅದಕ್ಕಾಗಿ ಏನು ಅವರು ಅಂದ ಬೈಕನ್ನ ತಗೊಂಡಿದ್ದಾರೆ ಮೇನ್ ಫಸ್ಟ್ ಅವನು ಕೂಡ ನಾವು ಕೇಳಿ ಅಪರಾಧಿಗಳನ್ನ ಮಾಡಿದ್ದೇವೆ ಮಿಸ್ಟರ್ ಆಫ್ ಸ್ಟೋನ್ ಮೀಟರ್ ಅಂತ ಅವನು ಕೂಡ ನಾವು ಕೊಟ್ಟಿಗೆ ಅವನು ಕೂಡ ಚಾರ್ಜಿಟ್ಟಲ್ಲಿ ಸ್ಟ್ರೀಮ್ ಮಾಡ್ತೀವಿ ಕಳೆದ ಒಂದು ವರ್ಷದ ಬೈಕ್ ಅದರಲ್ಲಿ ಎಸ್ಪೆಷಲಿ ಕಳೆದ 12 ಮಂತ್ ಬೈಕ್ ಕಳ್ಳತನ ಡೆಲ್ಲಿಯಲ್ಲಿ ನಾವು ಐಡೆಂಟಿಫೈ ಮಾಡಿದ್ವಿ ಇವಾಗಿ ನಮಗೆ ಮೂರು ನಾಲ್ಕು ಪ್ಲೇಸ್ಗಳು ಐಡೆಂಟಿಫೈ ಮಾಡಿದ್ವಿ ಮ್ಯಾಕ್ಸಿಮಮ್ ಬೈಕ್ ಹೋಗಿರುತ್ತೆ ಇದು ಮನೆ ಹತ್ರ ಹೋಗಿದ್ರೆ ಅಂದ್ರೆ ಜಾಸ್ತಿ ಬೈಕ್ ಹೋಗಿರ್ತಕ್ಕಂಥದ್ದು ನಮ್ಮ ಜಿಮ್ಸ್ ಹಾಸ್ಪಿಟಲ್ ಅವರ್ನ ಎರಡನೇದು ಸೂಪರ್ ಮಾರ್ಕೆಟ್ ಮತ್ತೆ ಮೂರನೇ ಪ್ಲೇಸ್ ಮಾಲ್ಗಳಲ್ಲಿ ಹಾಗಾಗಿ ಈಗ ಮೂರು ಜನಕ್ಕೂ ನಾವು ಏನು ಎಸ್ಪೆಷಲಿ ಜಿಮ್ಸ್ ಮತ್ತೆ ಮಾಲ್ಗಳಲ್ಲಿ ಇದ್ರಿಂದ ಕೂಡ ನಾವು ಕರ್ನಾಟಕ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಲ್ಲಿ ಅವರು ಕ್ಯಾಮ್ರಾಗಳನ್ನ ಅಳವಡಿಸ್ಕೋಬೇಕು ಆ ರೀತಿಯಾಗಿ ಅವ್ರಿಗೆ ಎಲ್ಲರೂ ನೋಟಿಸ್ ಕೊಟ್ಟಿದ್ವಿ ಮತ್ತೆ ಜಿಮ್ಸ್ನವರು ಹಾಕಿದ್ರ ಮತ್ತೆ ಮಾಲ್ಗಳಲ್ಲಿ ಏನಾಗಿದೆ ಮುಂದ್ಗಡೆ ಪಾರ್ಕಿಂಗ್ ಓಪನ್ ಸ್ಪೇಸ್ ಗಳಲ್ಲಿ ಇಳಿದ ವಾಹನಗಳು ಕಳ್ತಾರ ಯಾಕಂದ್ರೆ ನಾವು ಏನಾದ್ರೆ ಒಂದು ವರ್ಷದಲ್ಲಿ ಮಾಡಿದಾಗ ಮ್ಯಾಕ್ಸಿಮಮ್ ಅಂದ್ರೆ ಜಿಮ್ ಸೆಟ್ ಜಿಮ್ಸ್ ಪ್ರಾಕ್ಟೀಸ್ ಸೆಕೆಂಡ್ ಒಂದು ಮಾಲ್ಸ್ ನೆಕ್ಸ್ಟ್ ಒಂದು ಸೂಪರ್ ಮಾರ್ಕೆಟ್ ಸುತ್ತಮುತ್ತ ಪಾರ್ಕಿಂಗ್ ಮಾಡ್ತಕ್ಕಂಥದ್ದು ಅದು ಕೂಡ ನಾವು ಏನು ಸೂಪರ್ ಮಾರ್ಕೆಟ್ ಇದ್ರಲ್ಲಿ ಕಾರ್ಪೊರೇಷನ್ ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಇದು ಯಾವ ಇಂಪ್ಯಾಕ್ಟ್ ರೋಡ್ ಗಳಲ್ಲಿ ಏನು ಹೋಗಿದೆ ಅಂತ ಕಡೆ ಸಿಸಿಟಿವಿ ಆಗ್ತದೆ ಅದ್ರ ಜೊತೆಗೆ ನಮ್ಮ ಸ್ಟಾಫ್ ಗಳನ್ನ ಕೂಡ ಎಲ್ಲಿ ಬೈಕ್ ಕಳ್ತನ ಆಗಿದೆ ಅಂತ ಕಡೆ ನಾವು ಸ್ವಲ್ಪ ಬೈಕ್ ಸ್ಟಾಫ್ ಗಳನ್ನ ಬಿಟ್ಟು ಅಲ್ಲಿ ಯಾರು ಅನುಮಾನ ಕಂಡು ಬಂದವರು ಕೂಡ ನಮ್ಮ ಕಸ್ಟಮರ್ಸ್ ಅವ್ರನ್ನ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ ಏನು ಬೈಕ್ ಕಳ್ತನವನ್ನ ಪ್ರಿವೆಂಟ್ ಮಾಡೋದಕ್ಕೆ ಗ್ಯಾರಂಟಿ ಕ್ರಮ ತಗೊಂಡಿದ್ವಿ ಮತ್ತೆ ಮಾಡಿಕೊಂಡು ಕಾರಣ ಕೇಳ್ಕೊಳ್ಳೋದು ಇಷ್ಟೇ ಯಾರು ಈ ಕಂತು ಬೈಕ್ ಗಳನ್ನ ಅಥವಾ ವಿಥೌಟ್ ಡಾಕ್ಯುಮೆಂಟ್ ಇರೋ ಬೈಕ್ ಗಳನ್ನ ತಗೊಂಡಕ್ಕೆ ಹೋಗಬಾರದು ಅಂತ ಸಾರ್ವಜನಿಕರಿಗೆ ನಾನು ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ ಯಾಕಂದ್ರೆ ಅದನ್ನ ತಗೊಂಡ್ಮೇಲೆ ಅವರು ಕೂಡ ಈ ಅಪರಾಧ ಪ್ರಕರಣದಲ್ಲಿ ನಿಮ್ಮ ಬಂದಾಗುತ್ತೆ ಯಾವುದೇ ಒಂದು ಸೆಕೆಂಡ್ ಹ್ಯಾಂಡ್ ಬೈಕ್ ಗಳನ್ನ ತಗೋಬೇಕು ಅಂತಂದ್ರೆ ಒರಿಜಿನಲ್ ಓನರ್ ಅವರಿಂದಲೇ ತಗೊಳ್ಳಿ ಮತ್ತೆ ಪ್ರಾಪರ್ ಡಾಕ್ಯುಮೆಂಟ್ಸ್ ಗಳನ್ನ ನೋಡ್ಬಿಟ್ಟು ತಗೊಳ್ಳಿ ಆಗ್ಲೇ ತಗೊಂಡಿದ ತಕ್ಷಣ ಬೈಕ್ ನ ನಿಮ್ಮ ವಾಹನವನ್ನು ಅದನ್ನ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಯಾಕಂದ್ರೆ ಅವ್ರು ಏನ್ ಹೇಳಿದ್ರೆ ಚಂದ್ರ ಮಾಲ್ ಕೊಟ್ಟಾಗ ಸರ್ ಅದು ಅಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟು ಸುಮ್ಮನೆ ಫಾರ್ಮಲ್ಟಿಗಳನ್ನ ಸೈನ್ ಮಾಡ್ಕೊಡಿ ಅಂತ ಹೇಳಿ ಮಾಡ್ತಾರೆ ಆ ರೀತಿ ಮಾಡೋದ್ರಿಂದ ಪ್ರಾಪರ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳನ್ನ ನೋಡಿ ಆಗ್ಲೇ ಕೂಡ ತಮಗೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂತ
ಅದರಲ್ಲಿ ವೇಷವಾಟಿ ನಡೆಸ್ತಾ ಇದ್ರು ಅಂತ ಕೇಸ್ಗಳಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ ಮತ್ತೆ ಯಾರು ಮನೆ ಅಂತ ಕೆಲಸಗಳಿಗೆ ಉಪಯೋಗ ಆಗ್ತಿತ್ತು ಅಂತ ಮನೆ ಅದೇ ಆಕ್ಟರ್ ಅಫೆಕ್ಟ್ ಇರ್ಬೋದು ವೇಷವಾಟಿಗೆ ಇರ್ಬೋದು ಅಥವಾ ಬಾಡಿ ಮನೆಯ ಮಿಸ್ಯೂಸ್ ಮಾಡಿಕೊಂಡು ತಡೆಗಟ್ಟೋದಿದ್ದೀನಿ ಒಂದು ಸುರಕ್ಷಾ ಅಂತ ಒಂದು ಸ್ಕೀಮ್ ಮಾಡಿ ಅದರಲ್ಲಿ ಬಾಡಿಗೆ ಕಟ್ಟಿ ಯಾರು ಬಾಡಿಗೆ ಕೊಡ್ತಿದ್ದಾನೆ ಮತ್ತೆ ಬಾಡಿಗೆ ತಗೊಂಡಿದ್ದಾನೆ ಅವರಿಬ್ರು ಮಾಹಿತಿಯನ್ನ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ಮನೆಯ ಮಾಲೀಕರು ಕೊಡಬೇಕು ಅಂತ ಹೇಳಿ ನಾವು ಈಗ ಮಾಧ್ಯಮದ ಮುಖಾಂತರ ಹೇಳಿದ್ದೀವಿ ನಮ್ಮ ಎಲ್ಲ ಕ್ರೀಟ್ ಕಾನ್ಸ್ಟೇಬಲ್ಸ್ಗಳು ಮತ್ತೆ ಲೋಕಲ್ ಪೊಲೀಸ್ ಏಜೆನ್ಸಿಗಳು ಕೂಡ ಪಬ್ಲಿಕ್ ಮೀಟಿಂಗ್ ಮಾಡಿ ಅದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ ಮತ್ತೆ ಯಾರ್ಯಾರು ಬಾಡಿಗೆ ಇದ್ದರೆ ಅವ್ರದ್ದನ್ನ ಓನರ್ಸ್ಗಳು ಮನೆ ಓನರ್ಗಳಿಂದ ಅದ್ರ ಡೀಟೇಲ್ಗಳನ್ನ ನಾವು ಕಲೆಕ್ಟ್ ಮಾಡ್ಕೊತೀವಿ ಆದ್ರೆ ಅಟ್ಲೀಸ್ಟ್ ಬಾಡಿಗೆ ಕೊಟ್ಟಿರೋರಿಗೆ ಯಾರ್ಯಾರಿದ್ದಾರೆ ಮನೆಯಲ್ಲಿ ಮತ್ತೆ ಏನ್ ಕಾರ್ಡ್ಗೆ ಉಪಯೋಗ ಆಗ್ತಿದೆ ಅಂತ ಗೊತ್ತಾಗುತ್ತೆ ಇಲ್ಲದೆ ಅವ್ರಿಗೆ ಈಗ ದೇಶವಾಡಿ ಪ್ರಕರಣದಲ್ಲಿ ಯಾರು ಓನರ್ ಬಾಡಿಗೆ ಕೊಟ್ಟಿದ್ರೆ ಅವ್ರ ಮೇಲೆ ಕೂಡ ನಾವು ಕೇಸ್ಗಳನ್ನ ಮಾಡ್ತಾ ಇದ್ದೇವೆ ಅವ್ರು ಕೂಡ ಮನೆಯಲ್ಲಿ ಇನ್ವಾಲ್ವ್ ಆಗ್ತಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಕೇಸ್ ಮಾಡ್ತೀವಿ ಅದರಿಂದ ಮಾಧ್ಯಮ ಮಿತ್ರರು ಏನು ಮನೆ ಬಾಡಿಗೆ ತಗೊಂಡ ಏನು ಡಾಕ್ಯುಮೆಂಟ್ ಅಥವಾ ಮಾಹಿತಿನ ಓನರ್ ತಗೊಂಡು ಪೊಲೀಸ್ ಸ್ಟೇಷನ್ ಕೊಡ್ಬೇಕಾಗ್ತದೆ ಅದನ್ನ ಮಾಧ್ಯಮದ ಮುಖಾಂತರ ಹೆಚ್ಚು ಪೊಲೀಸ್ ಕೊಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ ಇದರಲ್ಲಿ ನನ್ನ ಡೈರೆಕ್ಟರ್ ಅದರ ಸಂಬಂಧ ಮತ್ತೆ ಅವನು ಪೂರ್ಣ ವಿಳಾಸ ಹಳೆ ಮನೆಯಲ್ಲಿ ಆತರ ಇದ್ರೆ ಇದು ಮತ್ತೆ ಅವನು ಸ್ವಂತ ಊರು ಬಾಡಿಗೆ ಯಾರಿದ್ದಾನೆ ಅವನು ಸ್ವಂತ ಅಂದ್ರೆ ನೈಟಿ ಹೊರಟಿರ್ತ ಅವನು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರ್ಬೋದು ಅಥವಾ ಬೇರೆ ರಾಜ್ಯದಿಂದ ಬಂದಿರ್ಬೋದು ಅಂತವ್ರು ಅವ್ರದ್ದು ಪರ್ಮನೆಂಟ್ ಅಡ್ರೆಸ್ ಕೂಡ ನಮಗೆ ಕೊಡ್ಬೇಕಾಗುತ್ತೆ ಅಥವಾ ಒಂದು ಯಾರು ಒಂದು ಐಡಿ ಪ್ರೂಫ್ ಕೂಡ ಕೊಡ್ಬೇಕಾಗುತ್ತೆ ಅದರಿಂದ ಸ್ವಲ್ಪ ಅಫೆನ್ಸ್ ಗಳನ್ನ ತೆರೆಗಂಟದಕ್ಕೆ ಮತ್ತೆ ಏನು ಮಿಸ್ಯೂಸ್ ಆಗೋದು ಬಾಡಿಗೆ ಮನೆಗಳನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದನ್ನ ತಡೆಗಟ್ಟೋದಕ್ಕೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಈ ಕ್ರಮವನ್ನ ಶುರು ಮಾಡ್ತೀವಿ ಯಾರು ಐಡೆಂಟಿಫೈ ಆಗೋದಿಲ್ಲ ಅದನ್ನ ನಾವು ಐಡೆಂಟಿಫೈ ಮಾಡ್ತೀವಿ ಅದು ನಮ್ಗೆ ಅದ್ರಲ್ಲಿ ಅದನ್ನ This video presented by Inspire Global Group Institute. You can learn to succeed, basic computer, AutoCAD, MS Office, and other courses by well-trained, qualified expert trainers. Address Darshan Tower, opposite Khargay Petrol Pump, Sedum Road, Gulbarga.